ಸಕ್ಕತ್ ಖುಷಿ ಆಗ್ತಾ ಇದೆ. ಎರಡು ವರ್ಷದಿಂದ ಕಾದಿರೋ ಸಿನಿಮಾ ಇವಾಗ ರಿಲೀಸ್ ಆಗ್ತಿದೆ ಅಂತ. ಟಕ್ಕರ್ ಇದೊಂದು ಫುಲ್ ಮಾಸ್ ಅಂಡ್ ಎಂಟರ್ಟೈನರ್ ಮೂವಿ, ಸೈಬರ್ ಕ್ರೈಮ್ ಬೇಸ್ಡು. ಸೊ ನಾನು ಆಗಲೇ ಪ್ರೆಸ್ ಮೀಟಲ್ಲಿ ಹೇಳ್ತಾ ಇದ್ದೆ, ರೀಸೆಂಟಾಗಿ ನಂದೊಂದು ಫೇಸ್ಬುಕ್ ಪೇಜ್ ಹ್ಯಾಕ್ ಆಗಿತ್ತು, ನನಗೆ ಎರಡು ದಿನ ನಿದ್ದೆ ಮಾಡೋಕ್ಕಾಗ್ತಿಲ್ಲ. ಸುಮ್ಮನೆ ತಮಾಷೆ ಮಾಡ್ತಾರೆ, ರಿಯಲಾಗಿ ಹೇಳ್ತಾ ಇರೋದು. ಅಷ್ಟು ಜನ ಫಾಲೋವರ್ಸ್ ಇರ್ತಾರೆ, ನಮ್ಮ ಇನ್ಫಾರ್ಮೇಷನ್ ಇರುತ್ತೆ, ಏನಾಗುತ್ತೋ, ತಿರ್ಗಾ ಸಿಗುತ್ತಾ, ಅದರಲ್ಲಿ ಏನೇನೋ ಕಾಂಟೆಂಟ್ ಅಪ್ಲೋಡ್ ಮಾಡಿದ್ರೆ ಏನಪ್ಪ ಮಾಡೋದು, ಇಷ್ಟು ಟೆನ್ಷನ್ ಇತ್ತು. ಸೊ ಇದು ಒಂದು ಜಸ್ಟ್ ಒಂದು ಸೋಷಿಯಲ್ ಮೀಡಿಯಾ ಅಕೌಂಟು, ಬಟ್ ನಮ್ಮ ಪರ್ಸ್ನಲ್ ಇನ್ಫಾರ್ಮೇಷನ್ನು, ನಮ್ಮ ಪರ್ಸ್ನಲ್ ಸ್ಪೇಸಿಗೆ ಈ ಥರ ಒಂದು ಸೈಬರ್ ಕ್ರೈಮ್ ನಡೆದಾಗ ಏನಾಗಬಹುದು, ಅದರಿಂದ ಅದನ್ನು ಹೀರೋ ಹೇಗೆ ಬಚಾವ್ ಮಾಡ್ತಾರೆ, ಅದರಿಂದ ಯಾರ್ಯಾರಿಗೆ ಏನು ತೊಂದರೆ ಆಗುತ್ತೆ, ವಿಲನ್ ಏನು ಮಾಡ್ತಾರೆ, ಈ ಥರ ಒಂದು ಥ್ರಿಲ್ಲಿಂಗ್ ಆಗಿ ಎಂಟರ್ಟೈನಿಂಗ್ ಆಗಿ ಒಂದು ಸಬ್ಜೆಕ್ಟ್ ಸಹ ಟಕ್ಕರು. ಸೊ ಎಲ್ಲರೂ ನೋಡಿರ್ತೀರ ಇಷ್ಟೊತ್ತಿಗೆ, ಸಾಂಗ್ಸ್ ಆಗಲಿ ಟ್ರೈಲರ್ ಆಗಲಿ ತುಂಬ ಜನ ಇಷ್ಟಪಡ್ತಾರೆ. ಸೊ ಸಿನಿಮಾ ಬಂದು ಸಿನಿಮಾ ಹೇಗಿದೆ ಅಂತ ಹೇಳಿ ನಮ್ಮನ್ನು ಪ್ರೋತ್ಸಾಹ ಮಾಡಬೇಕು ಅಷ್ಟೇ. ಸೊ ನಿಮ್ಮ ಕೈಯಲ್ಲಿದೆ, ಪ್ಲೀಸ್ ಮಾಡಿ. ಯಾವುದಕ್ಕೂ ಹ್ಯಾಕರ್ಗೂ, ಹ್ಯಾಕರ್ಗೂ ಟಕ್ಕರ್ಗೂನಾ? ಅಂದರೆ ಹ್ಯಾಕರ್ ಟಕ್ಕರ್ ನಮ್ಮ ಸೀರಿಯಲ್ ನಮ್ಮ ಸಿನಿಮಾದ ಹೀರೋ ಮತ್ತೆ ವಿಲನ್ ಬಗ್ಗೆ ಕೇಳ್ತಾ ಇದ್ದೀರಾ? ನಾನು ಹಂಗೆ ಕೇಳ್ಬಿಟ್ಟು ಪ್ರಶ್ನೆ ಕೇಳುವ ಹಂಗೆ ಸಿನಿಮಾ ಕಥೆನೇ ಹೇಳಿಸ್ಬಿಡೋ ಪ್ಲಾನು. ಹ್ಯಾಕರ್ ಟಕ್ಕರ್ ಅಂದರೆ ಅಫ್ಕೋರ್ಸ್ ಯಾರು ತಪ್ಪು ಮಾಡ್ತಾರೋ ಅವ್ರು ಸೋಲಲೇಬೇಕು. ತಪ್ಪಿಗೆ ಇಲ್ಲಿ ಜಯ ಕೊಟ್ಟರೆ ಅದು ಎಥಿಕಲಿ ರಾಂಗು. ಸೊ ಆ ತಪ್ಪಿಗೆ ಕಾರಣ ಏನು, ಆ ತಪ್ಪಿಂದ ಯಾರಿಗೇನು ಸಮಸ್ಯೆ ಆಗುತ್ತೆ, ಮತ್ತು ಇದಕ್ಕೆ ಟಕ್ಕರ್ ಕೊಡೋ ನಮ್ಮ ಹೀರೋ ಎಷ್ಟು ಸ್ಟ್ರಾಂಗು, ಇದೆಲ್ಲ ನೀವು ಸಿನಿಮಾದಲ್ಲಿ ನೋಡಬೇಕು. ಮನೋಜ್ ಅವರು ತುಂಬ ಫ್ರೆಂಡ್ಲಿ ಮತ್ತು ತುಂಬ ಡೌನ್ ಟು ಅರ್ಥ್. ಏನೇ ಆದ್ರೂ ಅವರು ಇನ್ನೂ ಒಂದು ಹತ್ತು ಅಡಿ ಕೆಳಗಡೆ ಹೋಗ್ಬಿಟ್ಟೆ ಮಾತಾಡ್ತಾರೆ ಏನು ಕೇಳಿದ್ರು. ನನಗೆ ಸಿನಿಮಾ ಅಂದರೆ ನಮ್ಮ ಶೂಟ್ ಮುಗಿದು ಒಂದು ಎರಡು ವರ್ಷ ಆಗೋಯ್ತು, ಬಟ್ ನನಗೀಗ ಸಡನ್ನಾಗಿ ನೆನಪಾಗ್ತಿರೋದು ಏನಂತಂದರೆ, ಹೀರೋ ತುಂಬ ಜನಕ್ಕೆ ಹೊಡೆಯೋದಿರುತ್ತೆ, ಬಟ್ ಹೀರೋಯಿನ್ ಕೈಲಲ್ಲೂ ಹೊಡೆಸ್ಕೊಳ್ಳೋ ಅಂತ ಸೀನ್ ಇತ್ತು. ಹೀರೋ ಅವರು ಟಕ್ಕರ್ ಹ್ಯಾಕರ್ ಕೊಡಿದ್ರೆ ನಾನು ಟಕ್ಕರ್ ಕೊಡೋರಿಗೆ ಹೊಡೆಯೋಂಥ ಸೀನ್ ನನ್ನ ನಿರ್ದೇಶಕರು ನನಗೆ ಕೊಟ್ಟಿದ್ರು. ಬಟ್ ನಾನು ಜಾಸ್ತಿ ಹೊಡಿಬಾರ್ದು ಅಂತಿದ್ದೆ, ಅವರು ಡೈರೆಕ್ಟರ್ ಸರ್ ಓಕೆನೇ ಮಾಡ್ತಾಯಿರಲಿಲ್ಲ, ಟೇಕ್ ಮೇಲೆ ಟೇಕ್ ಕೊಡ್ತಾ ಇದ್ದೆ, ಒನ್ ಮೋರ್ ಅಂತ ಹೊಡಿಯೋ ಸೀನಲ್ಲಿ ಒನ್ ಮೋರ್ ಮಾಡಿ ಒಂದು ಮೂರ್ನಾಲ್ಕು ಸತಿ ಅಂತೂ ಹೊಡಿಸಿದ್ರು ನನಗೆ, ನನ್ನ ಕೈಯಲ್ಲಿ ಅವ್ರಿಗೆ. ಇಲ್ಲ ನಾ ಬರೀ ಹಿಂಗೆ ಮೈಮ್ ಮಾಡ್ತಾ ಇದ್ದೆ. ಸಾಂಗ್ ಯಾವುದು ನಿಮ್ಮ ಫೇವರೇಟ್ ಟಕ್ಕರ್? ನಮ್ಮದು ಡ್ಯುಯೆಟ್ ಸಾಂಗು, ಬೀಸುವ ತಂಗಾಳಿಯ ಬೊಂಬೆ ಮಾಡಿದರು. ಸೊ ಅದು ಆ ಸಾಂಗ್ ನಂಗೆ ತುಂಬ ಇಷ್ಟ, ಎಷ್ಟೊಂದು ಜನಕ್ಕೂ ಅದಿಷ್ಟ. ಎಲ್ಲ ಸಾಂಗು ಇಷ್ಟ ಆ್ಯಕ್ಚುಲಿ, ಧೀಮ್ತನ ಆನೆ ನಡೆದಿದ್ದ ದಾರಿ, ಎಲ್ಲ ಸಾಂಗ್ಸು ಇಷ್ಟ ನನಗೆ. ಅಫ್ಕೋರ್ಸ್ ಅವ್ರ ರಿಲೇಟಿವು ಮತ್ತು ಮಾವನ ಹೋಲಿಕೆ ಇದೆ, ಚೆನ್ನಾಗಿ ಕಾಣಿಸ್ತಾರೆ. ಆಮೇಲೆ ಫೈಟ್ ಎಲ್ಲ ಸೂಪರಾಗಿ ಮಾಡಿದ್ದಾರೆ ಫಸ್ಟ್ ಸಿನಿಮಾಗೆನೆ, ಜನಕ್ಕೂ ಇಷ್ಟ ಆಗ್ತದೆ. ನನಗೆ ಸ್ವಲ್ಪ ಫ್ಯಾಮಿಲಿ ಕ್ರೌಡ್ ಈ ಥರ ಫ್ಯಾನ್ಸ್ ಇರೋದು, ಬಟ್ ಈ ಥರ ಎಷ್ಟೋ ಜನ ನನಗೆ ಈಗ ಹುಡುಗರೆಲ್ಲ ಟ್ಯಾಗ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ದಟ್ ಈಸ್ ಬಿಕಾಸ್ ಆಫ್ ಮನೋಜ್ ಫ್ಯಾನ್ಸು ಮತ್ತು ಡಿ ಬಾಸ್ ಫ್ಯಾನ್ಸ್ ಎಲ್ಲ ಇವಾಗ ನನ್ನ ಕಡೆಗೂ ಸ್ವಲ್ಪ ಗಮನ ಕೊಡ್ತಿದ್ದಾರೆ. ಅದೆಲ್ಲ ಕ್ರೆಡಿಟ್ ಇವರಿಗೆ ಹೋಗಬೇಕು. ಸೊ ಆ ಮಾಸ್ ಆಡಿಯನ್ಸ್ಗೂ ನಾನು ರೀಚ್ ಆಗ್ತಾ ಇದ್ದೀನಿ ಸಿನಿಮಾ ಮೂಲಕ. ಸಾಂಗ್ ನೋಡಿ, ಟ್ರೈಲರ್ ನೋಡಿ, ನಿಮ್ಗೆ ಏನಾದರೂ ಕಾಲ್ ಮಾಡಿದ್ರ ಸರ್? ಯಾರು ಡಿ ಬಾಸ್ ಸರ್? ನಮಗೆ ಆಡಿಯೋ ಲಾಂಚಲ್ಲಿ ಸಿಕ್ಕಿದ್ದು. ಸೊ ಆಡಿಯೋ ಲಾಂಚ್ಗೆ ಬಂದಾಗ ತುಂಬ ಚೆನ್ನಾಗಿ ಕಾಣಿಸ್ತೀರಾ, ಎಲ್ಲ ಚೆನ್ನಾಗಿ ಮಾಡಿದ್ದೀರಾ, ಸಾಂಗ್ ಚೆನ್ನಾಗಿ ಬಂದಿದೆ ಅಂತ ಕಾಂಪ್ಲಿಮೆಂಟ್ ಮಾಡಿದರು. ಈವೆಂಟನ್ನು ಮಾಡೋದಕ್ಕೆ ಕರೆಸ್ತಾ ಇದ್ರ? ಯಾವ ಇವೆಂಟು? ಅದೇ ಸಾಂಗ್ ಲಾಂಚಿಗೆ, ಆಡಿಯೋ ಲಾಂಚಿಗೆ ಬಂದಿದ್ರು ಸರ್. ನೆಕ್ಸ್ಟ್ ಈಗ ಸದ್ಯಕ್ಕೆ ನಮ್ಮ ಸಿನಿಮಾ ಚೆನ್ನಾಗಾದಾಗ ಅಥವಾ ಡೆಫಿನೆಟ್ಲಿ ಅವ್ರ ಸಪೋರ್ಟ್ ಇದ್ದೇ ಇದೆ. ಸೊ ಅವ್ರ ಸಪೋರ್ಟು ಮತ್ತು ಅವ್ರ ಫ್ಯಾನ್ ಸಪೋರ್ಟು ಟಕ್ಕರ್ ಸಿನಿಮಾಗೆ ಇದ್ದೇ ಇದೆ. ಸೊ ಐ ಆಮ್ ವೆರಿ ವೆರಿ ಥ್ಯಾಂಕ್ಫುಲ್ ಡಿ ಬಾಸ್ ಫ್ಯಾನ್ಸ್ಗೆ, ಡಿ ಬಾಸ್ಗೆ, ಮತ್ತು ಟಕ್ಕರ್ ಸಿನಿಮಾಗೆ ಒಂದು ಹವಾ ಮೇಂಟೈನ್ ಮಾಡೋ ಹಾಗೆ ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ. ಸೊ ವೆರಿ ವೆರಿ ಮಚ್ ಆವೆನ್, ಥ್ಯಾಂಕ್ ಯು ವೆರಿ ಮಚ್, ಥ್ಯಾಂಕ್ ಯು.